ಎರಡನೇ ಅವತಾರ ಯಾವುದು ಅಂದ್ರೆ ದ್ವಿತೀಯಂತು ಭವಾಯಸ್ಯ ರಸಾತಲಗತಾ ಮಹೀಂ ಉದ್ಧರಿಷ್ಯನ್ನು ಉಪಾದತ್ತ ಯಜ್ಞೇಶ ಸೌಕರಂ ವಪುಹು ಅಂದ್ರು. ಎರಡನೇ ಅವತಾರ ವರಾಹ ಅವತಾರ ಇಲ್ಲ, ನಮಗೆ ಮತ್ಸ್ಯ ಕೂರ್ಮ ಆದ್ಮೇಲೆ ವರಾಹ ಅವತಾರ. ನೀವು ಇದು ಎಲ್ಲ ಮತ್ಸ್ಯ ಕೂರ್ಮ ಎಲ್ಲ ಇನ್ನು ವೈವಸ್ವದ ಮನ್ವಂತರಲ್ಲಿ ಆಗುವುದು, ಸ್ವಯಂಭವ ಮನ್ವಂತರದಲ್ಲಿ ಆದ ಅವತಾರ ಅಂತೀರಿ ನೀವು. ಹೌದು, ಸ್ವಯಂಭವ ಮನ್ವಂತರದಲ್ಲಿ ಆದ ವರಾಹ ಅವತಾರವೇ ಮತ್ತೊಮ್ಮೆ ವೈವಸ್ವದ ಮನ್ವಂತರದಲ್ಲಿ ಈ ಹಿರಣ್ಯಾಕ್ಷರನ್ನ ಸಂಹಾರ ಎರಡು ಬಾರಿ ನಡೆದಿದೆ. ಹಿರಣ್ಯಾಕ್ಷನ ಸಂಹಾರ ಎರಡು ಬಾರಿ ನಡೆದಿದೆ. ಒಂದು ಸ್ವಯಂಭೂ ಮನ್ವಂತರದಲ್ಲಿ ಹಿರಣ್ಯಾಕ್ಷನ ಸಂಹಾರ, ಮತ್ತೊಂದು ವೈವಸ್ವತ ಮನ್ವಂತರದಲ್ಲಿ ಹಿರಣ್ಯಾಕ್ಷನ ಸಂಹಾರ. ಈ ಎರಡು ಬಾರಿ ಹಿರಣ್ಯಾಕ್ಷನ ಸಂಹಾರವನ್ನು ಮಾಡಿದ್ದು ವರಾಹ ರೂಪದಿಂದಲೇ. ಆ ವರಾಹ ರೂಪವೇ ಇಲ್ಲಿಯೂ ಮಾಡಿದ್ದು, ಎರಡು ಅವತಾರ ಇಲ್ಲ. ಆದ್ರಿಂದ ಲೆಕ್ಕಕ ತಗೊಳ್ಳುವಾಗ ಕಾಲಮಾನದಿಂದ ಸ್ವಯಂಭೂ ಮನ್ವಂತರದ ಅವತಾರ ಅಂತ, ವೈವಸ್ವತ ಮನ್ವಂತರದಲ್ಲಿ ವರಾಹ ಅವತಾರವನ್ನು ಲೆಕ್ಕ ತಗೊಳ್ಳೋದಿಲ್ಲ ಅವರು. ವರಾಹ ಅದೇ ವರಾಹ ಇಲ್ಲಿಯೂ ಕೂಡ ವೈವಸ್ವತ ಮನ್ವಂತರದಲ್ಲೂ ಹಿರಣ್ಯಾಕ್ಷರನ್ನು ಸಂಹಾರ ಮಾಡಿದ, ಆದರೆ ಅವತಾರ ಆದದ್ದು ಸ್ವಯಂಭೂ ಮನ್ವಂತರಲ್ಲಿ ಅಲ್ವಾ. ಅದರಿಂದ ನಮ್ಮ ಕಾಲದ ಕ್ರೊನೊಲಾಜಿಕಲಿ ಹೇಳುವಾಗ ಅದು ಎರಡನೇ ಅವತಾರ ಅಂತ. ಸೈ ಅವನು ದ್ವಿತೀಯಂತೂ ಯಾಕೆ ವರಾಹ ಅವತಾರ ದಾಳಿದ, ದ್ವಿತೀಯಂತೂ ಭವಾಯಾಸ್ಯ ಅಸ್ಯ ಭವಾಯ, ಈ ಜಗತ್ತಿನ ಕ್ಷೇಮಕ್ಕೋಸ್ಕರ ಏನಾಯ್ತು ಜಗತ್ತು. ಧರಾ ರಸಾತಳ ಗತಾಂ ಮಹೀಂ ಉದ್ಧರಿಷ್ಯನ್ ಉಪಾದತ್ತ ಸೌ ಯಜ್ಞೇಶ ಸೌಕರಂ ವಪುಹು. ಈ ಭೂಮಿ ಕುಸಿದು ಹೋಯ್ತಂತೆ, ಭೂಮಿ ತನ್ನ ಕಕ್ಷೆಯಿಂದ ಕಳಚಿಕೊಂಡು ಕುಸಿದು ಹೋಯಿತು. ಆಗ ಸ್ವಯಂಭುವ ಮನು ಗಾಬರಿಗೊಂಡ, ಭೂಮಿಯ ಇಡೀ ಭೂರ್ಭುವಸ್ವಹ ಮೂರು ಲೋಕಗಳ ಮನು ಮನ್ವಂತರದ ಒಡೆಯ ತಾನು ಅಂತ ತನ್ನನ್ನು ಬ್ರಹ್ಮದೇವರು ನಿಯಮಿಸಿದ್ದಾರೆ. ಆದರೆ ಈ ಲೋಕಗಳೇ ಕುಸಿದು ಹೋದರೆ ಯಾವುದರ ಒಡೆತನ, ಈ ಮನ್ವಂತರದ ಒಡೆತನ, ಈ ಲೋಕಗಳೇ ಇಲ್ಲದೆ ಇದ್ರೆ ತಾನು ಅದನ್ನು ಒಡೆತನ ಹೇಗೆ ನಿರ್ವಹಿಸಬೇಕು ಅಂತ ಬ್ರಹ್ಮದೇವರ ಹತ್ರ ಪ್ರಾರ್ಥಿಸಿದನಂತೆ. ಆಗ ಬ್ರಹ್ಮದೇವರ ಮೂಗಿನಿಂದ ಒಂದು ಸಣ್ಣ ರೂಪದಿಂದ ಕೆಳಕ್ಕೆ ಬಿದ್ದವನು, ಮತ್ಸ್ಯದ ಹಾಗೆ ಸಣ್ಣದಾಗಿ ಕೆಳಕ್ಕೆ ಬಿದ್ದ ಒಂದು ರೂಪ ದೊಡ್ಡ ವರಾಹವಾಗಿ ಭೂಮಿಯನ್ನ ತನ್ನ ಕಕ್ಷೆಯಲ್ಲಿ ನಿಲ್ಲಿಸಿತು. ಆ ಸಮಯದಲ್ಲಿ ಕೂಡ ಹಿರಣ್ಯಾಕ್ಷ ಇದ್ದ. ಆ ಹಿರಣ್ಯಾಕ್ಷ ಅದಿತಿ ಕಶ್ಯಪರ ಮಗನಾಗಿ ಹುಟ್ಟಿದಂತಹ, ಅದಿತಿ ಕಶ್ಯಪರ ಮಗನಾಗಿ ಹುಟ್ಟಿದಂತಹ ಹಿರಣ್ಯಾಕ್ಷ ಅಲ್ಲ, ಬ್ರಹ್ಮಪುತ್ರನಾದವ. ಆದಿದೈತ್ಯರವರು ಬ್ರಹ್ಮಪುತ್ರನಾಗಿ ಮೊದಲು ಹುಟ್ಟಿದವರು, ಆಮೇಲೆ ದಿತಿ ಕಶ್ಯಪರ ಮಕ್ಕಳಾಗಿ ವೈವಸ್ವತ ಮನ್ವಂತರದಲ್ಲಿ ಹುಟ್ಟಿದವರು. ಎರಡು ಬಾರಿ ಹಿರಣ್ಯಾಕ್ಷ ಹಿರಣ್ಯಕಶಿಪು ಜನನ ಇದೆ, ಎರಡು ಬಾರಿ ವರಾಹ ಅವತಾರ ಇದೆ. ಹೀಗೆ ಸ್ವಯಂಭೂ ಮನ್ವಂತರದಲ್ಲಿ ಭೂಮಿ ತನ್ನ ಕಕ್ಷೆಯಿಂದ ಕಳಚಿಕೊಂಡು ಒಮ್ಮೆ ನಾಶವಾಗುವ ಸ್ಥಿತಿ ಬಂದಾಗ ಆ ಭೂಮಿಯನ್ನ ತನ್ನ ಕಕ್ಷೆಯಲ್ಲೇ ನಿಲ್ಲಿಸುವುದಕ್ಕೋಸ್ಕರ ವರಾಹ ರೂಪದಿಂದ ಭಗವಂತ ಕಾಣಿಸಿಕೊಂಡ. ಉದ್ಧರಿಷ್ಯನ್ ಅದು ಕುಸಿದದ್ದನ್ನ ಮೇಲಕ್ಕೆ ಎತ್ತಿ ಇಡಬೇಕಾಯಿತು, ಅದಕ್ಕೋಸ್ಕರ ಸೌಕರಂ ವಪುಹು ಉಪಾದತ್ತ. ಆ ರೂಪದ ಮೂಲಕವೇ ಯಜ್ಞೇಶ ಯಜ್ಞವರಾಹ ಅಂತ ಹೆಸರು. ಯಜ್ಞದ ಸಾಮಗ್ರಿಗಳನ್ನ ಅವನ ರೋಮ ಕೂಪಗಳಿಂದ ರೋಮಗಳಿಂದಲೇ ದರ್ಭೆಗಳು ಹೀಗೆ ಯಜ್ಞದ ಸಾಮಗ್ರಿಗಳು ನಿರ್ಮಾಣವಾದವು ಅಂತ ಹೇಳ್ತಾರೆ. ಹೀಗೆ ಯಜ್ಞನ ಅಭಿವ್ಯಕ್ತಿಗೆ ಕಾರಣನಾಗಿರತಕ್ಕ ಭಗವಂತ ಭೂಮಿಯನ್ನ ಒಮ್ಮೆ ಉದ್ಧಾರ ಮಾಡಿದ. ಅದೇ ವರಾಹ ಮತ್ತೊಮ್ಮೆ ಪುನಃ ವರಾಹ ಅವತಾರ ಇಲ್ಲ, ಅದೇ ವರಾಹ ರೂಪ ಮತ್ತೆ ವೈವಸ್ವತ ಮನ್ವಂತರದಲ್ಲಿ ಭೂಮಿ ಮತ್ತೊಮ್ಮೆ ಕುಸಿದಾಗ ಅದಕ್ಕೂ ಹಿರಣ್ಯಾಕ್ಷನೇ ಕಾರಣನಾದಾಗ ಆ ಹಿರಣ್ಯಾಕ್ಷನ ಸಂಹಾರಕ್ಕೋಸ್ಕರ ಮತ್ತೊಮ್ಮೆ ವರಾಹ ಅಂತ, ವರಾಹ ರೂಪ ಮತ್ತೊಮ್ಮೆ ಹಿರಣ್ಯಾಕ್ಷನ ಸಂಹಾರಕ್ಕೋಸ್ಕರ ಭೂಮಿ. ಹೀಗೆ ಎರಡು ಬಾರಿ ಭೂಮಿ ತನ್ನ ಕಕ್ಷೆಯನ್ನ ಕಳಚಿಕೊಂಡು ಕೆಳಕ್ಕೆ ಬಿದ್ದು ನಾಶವಾಗುವ ಸ್ಥಿತಿ ಬಂದಿತ್ತು ಸೃಷ್ಟಿಯಾದ ಮೇಲೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳಿದ. ಒಂದು ರೋಚಕವಾದ ಸಂಗತಿ ಏನು ಅಂತಂದ್ರೆ, ನಾನು ಹಿಂದೆ ಕೂಡ ಈ ವಿಷಯವನ್ನು ಉಲ್ಲೇಖ ಮಾಡಿದ್ದೆ, ವರ್ಲ್ಡ್ಸ್ ಇನ್ ಕಾಲಿಷನ್ ಅಂತ ಬಗ್ಗೆ, ಅದನ್ನ ಬರೆದವರು ವೆಲಿಕೋವ್ಸ್ಕಿ ಅಂತ ಅಂತಕ್ಕಂತಹ ದೊಡ್ಡ ವಿಜ್ಞಾನಿ, ಅವರು ಐನ್ಸ್ಟೈನ್ ಸಮಕಾಲೀನಾದಂತಹ ವಿಜ್ಞಾನಿ. ಅವರು ಆ ಪುಸ್ತಕದಲ್ಲಿ ಬರೀತಾರೆ, ಪ್ರಪಂಚ ಎರಡು ಬಾರಿ ಭೂಮಿ ತನ್ನ ಕಕ್ಷೆಯಿಂದ ಕಳಚಿಕೊಂಡಿತ್ತು, ಮತ್ತು ಎರಡು ಬಾರಿಯೂ ಮತ್ತೆ ತನ್ನಷ್ಟಕ್ಕೆ ಅದು ತನ್ನ ಕಕ್ಷೆಯಲ್ಲೇ ಕೂತಿತ್ತು ಅಂತ. ಯಾಕೆ ಕೂತಿತ್ತು ಅಂತ ಗೊತ್ತಿಲ್ಲ, ಇಲ್ಲದೆ ಅದು ನಾಶವಾಗಬೇಕಿತ್ತು. ಇದು ಇದೇ ಅವರು ಅದಕ್ಕೆ ಅಸುರಿ ಶಕ್ತಿ ಅದನ್ನ ಕಕ್ಷೆಯಿಂದ ಕಳಚಿತು, ದೇವತಾ ಶಕ್ತಿ ಅದನ್ನು ಮತ್ತೆ ಕಕ್ಷೆಯಲ್ಲಿ ಕೂಡುವಂತೆ ಮಾಡಿತು. ಕಕ್ಷೆಯಿಂದ ಕಳಚುವಂತೆ ಮಾಡಿದ ದೈತ್ಯ ಶಕ್ತಿ ಹಿರಣ್ಯಾಕ್ಷ, ಕಕ್ಷೆಯಲ್ಲಿ ಕೂಡುವಂತೆ ಮಾಡಿದ ದೇವತಾ ಶಕ್ತಿ ಭಗವಂತನಂತೆ, ವರಾಹ ರೂಪಿಯಾದ ಭಗವಂತನಂತೆ. ಹೀಗೆ ಎರಡನೇ ಅವತಾರ ವರಾಹ ಅವತಾರ, ಸ್ವಯಂಭೂ ಅನ್ನುವಂಥದ್ದಲ್ಲಿ ಆದಂತಹ ಅವತಾರ. ದ್ವಿತೀಯಂತು ಭವಾಯಾಸ್ಯ ರಥಾತಲ ಗತಾಂ ಮಹೀಂ ಉದ್ಧರಿಷ್ಯನ್ ಉಪಾದತ್ತ ಯಜ್ಞೇಶ ಸೌಕರಂ ವಪುಹು.